ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅನೀನ ದತ್ ಪದ್ಮಭವ ಮೃದಂಗಂ ಜಗೋ ಹನುಮಾನ್ ಜಗತಾಮದೀಶಂ ಅದರ್ಶಯತ್ತಾಲಗತಿ ಕಪರ್ತಿ ನನರ್ತ ಗೋಪಾಲಕ ಬಾಲಮೌಲಿ. ಶ್ರೀಕೃಷ್ಣಾಯ ನಮಃ. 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 ಶ್ರೀಕೃಷ್ಣಾರ್ಪಣಮಸ್ತು. ಮಂಥರೆ ಕೈಕೇಯಲ್ಲಿ ಬಂದು ಹೇಳಿದ್ದಾಳೆ, ಕೇಳಿದ್ದಾಳೆ ಯಾಕೆ ಇದಾಗ್ತಾ ಇದೆ ಅಂತ. ಕೈಕೇಯಿ ಬಹಳ ಸಂತೋಷದಿಂದ ಹೇಳಿದ್ಲು. ಆ ನಂತರ ಮಂಥರೆಯ ಮನಸ್ಸಿನಲ್ಲಿ ಬೇರೆ ಎಲ್ಲ ಯೋಚನೆಗಳು ಬಂತು. ಅವಳು ಹೇಗಾದ್ಲು, ಅವಳ ಮುಖವನ್ನು ನೋಡುವಾಗಲೇ ಗೊತ್ತಾಗ್ತಾ ಇದೆ ಅವಳಿಗೇನೋ ಕೋಪ ಬಂದಿದೆ ಅಂತ. ಆ ರೀತಿ ಇದ್ಲಂತೆ. ವ್ಯಾಲೀವ ಎಷ್ಟಿ ಸಂಸ್ಪೃಷ್ಟ ವ್ಯಾಘ್ರೀವ ಹರತಪೋತಕ ಚುಕ್ಷೋಭಾಮರ್ಷತಾಂಬ್ರಾಕ್ಷಿ ಮಂಥರ ನನ್ವ ಮಂಥರ. ಅವಳು ಎಷ್ಟು ಕೋಪಗೊಂಡಿದ್ಲು ಅಂತ ಹೇಳುವಾಗ ಎರಡು ಉದಾಹರಣೆಯನ್ನು ಇಡ್ತಾ ಇದ್ದಾರೆ. ಒಂದು ಹುಲಿ, ಮತ್ತೊಂದು ಹಾವು. ಹಾವಿಗೆ ಕೋಲಿನಲ್ಲಿ ಒಂದು ಹೊಡೆದ್ರೆ ಅದನ್ನು ನಾಗರ ಹಾವು ಅಂತ ಇಟ್ಕೊಳ್ಳಿ. ಆವಾಗ ಇದ್ದಕ್ಕಿದ್ದಂತೆ ಅದು ತಿರುಗಿ ಬುಸುಗೊಟ್ಟುತ್ತೆ. ಅದನ್ನು ನೋಡುವಾಗ ಯಾರಿಗಾದರೂ ಹೆದರಿಕೆ ಆಗುತ್ತೆ. ಅದು ಚಿಕ್ಕದಿದ್ದರೂ ಕೂಡ, ನಾವು ದೊಡ್ಡದಿದ್ದರೂ ಕೂಡ ಮನುಷ್ಯರು ಓಡಲಿಕ್ಕೆ ಶುರು ಮಾಡ್ತಾರೆ. ಅದೇ ರೀತಿ ಒಂದು ಹುಲಿ, ಹುಲಿಯ ಸಣ್ಣ ಮರಿ ಇದೆ, ಅದು ಕಳೆದು ಹೋಗಿದೆ. ಆವಾಗ ಅದಕ್ಕೆ ಎಷ್ಟು ಕೋಪ ಬಂದಿರ್ಬೋದು. ಆ ರೀತಿ ಇದ್ಲಂತೆ ಮಂಥರೆ. ಇದು ಭಾಳ ಯಾರಿಗಾದರೂ ಕೂಡ ಕಣ್ಣಿಗೆ ಕಟ್ಟುವಂಥ ಉದಾಹರಣೆಗಳು. ನಮ್ಮ ಮನೆಯಲ್ಲಿ ದನ ಇದ್ದರೂ ಕೂಡ ನಮಗೆ ಇದು ಅನುಭವಕ್ಕೆ ಬರುತ್ತೆ. ಚಿಕ್ಕ ಕರು ಅಂತಾದರೆ ಅದು ಯಾರನ್ನು ಹತ್ತಿರ ಬರಲಿಕ್ಕೆ ಬಿಡೋದಿಲ್ಲ, ಅಥವಾ ಹತ್ತಿರ ಬಂದರೆ ದೂರದಲ್ಲಿದ್ದರೆ ಕಟ್ಟಿ ಹಾಕಿದರೆ ಅಲ್ಲಿಂದಲೇ ಅದು ಜೋರು ಮಾಡಲಿಕ್ಕೆ ಶುರು ಮಾಡುತ್ತೆ. ಆ ರೀತಿ ಮಂಥರೆ ಇದ್ಲು. ಅವಳ ಕಣ್ಣು ಕೂಡ ಕೆಂಪು ಆಗಿತ್ತಂತೆ. ಯಾಕೆ ಅಂದರೆ ಇದನ್ನು ಈ ವಿಷಯವನ್ನು ಕೇಳಿ ಅವಳಿಗೆ ತಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಅವಳಿಗೆ ಸಿಟ್ಟು ಬಂತು. ಸಿಟ್ಟು ಬಂದದ್ರಿಂದ ಅಷ್ಟೊತ್ತಿಗೆ ನೋಡುವಾಗ ಕೈಕೇಯಿ ಇಲ್ಲ ಅಲ್ಲಿ. ಆದ್ದರಿಂದ ಕೂಡಲೇ ಕೈಕೈಯಲ್ಲಿದ್ದಾಳೆ, ಅಲ್ಲಿಗೆ ಓಡ್ತಾಳೆ. ಸಾಕ್ಷಾತ್ ಅಲಕ್ಷ್ಮೀ ಕ್ಷೋಣಿಸ್ಥ ಕಸ್ಮಿಂಶ್ಚಿತ್ ಕಾರಣಾಂತರೆ ರಾಮೇಣ ಚರಣೇ ಕ್ಷಿಪ್ತ ಜಜ್ಞೆ ರಾಮೈಕ ವೈರಿಣಿ. ಅವಳು ಬಂದ ಉದ್ದೇಶವೇ ರಾಮನನ್ನು ಪದವಿಯಿಂದ ಇಳಿಸಬೇಕು ಅಂತ. ಆ ರೀತಿಯೇ ಒಂದು ಪ್ರಸಾದವನ್ನು ಪಡೆದು ಬಂದಿದ್ದಾಳೆ. ಅದಕ್ಕೆ ರಾಮೈಕ ವೈರಿಣಿ, ಅವಳ ಇಡೀ ಜೀವನೋದ್ದೇಶ ರಾಮನನ್ನು ವೈರಿ ಅಂತ ಸ್ವೀಕಾರ ಮಾಡಿದ್ದಾಳೆ. ರಾಮನನ್ನು ಅವನ ಪದಕ್ಕೆ ಹೋಗದಂತೆ ಮಾಡಬೇಕು ಅಂತ ಇದೆ. ಇದೇ ಅವಳ ಉದ್ದೇಶ ಆಗಿದೆ. ಅವಳು ಸಾಕ್ಷಾತ್ ಅಲಕ್ಷ್ಮೀ ಕ್ಷೋಣಿಸ್ಥ, ಈ ಆ ಕಾಲದಲ್ಲಿ ಭೂಮಿಯಲ್ಲಿದ್ದ ಅಲಕ್ಷ್ಮೀಯ ಏನು ಅಂತ ಕಾಣ್ತಾ ಇದ್ದಳು ಅವಳು. ಯಾಕೆ ಅಂದರೆ ಇಡೀ ಊರಿಗೂರೇ ಸಂಭ್ರಮಾಚರಣೆಯಲ್ಲಿದೆ, ರಾಮನನ್ನು ರಾಜನನ್ನಾಗಿ ನೋಡುವ ಯೋಚನೆಯಲ್ಲಿ ಇದ್ದಾರೆ. ಇವಳೊಬ್ಬಳು ಮಾತ್ರ ಈ ರೀತಿ ಅದನ್ನು ಕೇಳಿ ಸಹಿಸಿಕೊಳ್ಳಲಿಕ್ಕೆ ಆಗದೇ ಇರುವ ಹೆಣ್ಣಾಗಿ ಉಳಿದಿದ್ದಾಳೆ. ಆ ನಂತರ ಅವಳು ಬಹಳ ಉಸಿರು ಬಿಡ್ತಾ ಇದ್ದಾಳೆ. ಸಾಮಾನ್ಯವಾಗಿ ಕೋಪ ಬಂದರೆ ನಮಗೆ ಹೃದಯದಲ್ಲಿ ಬಡಿತ ಜಾಸ್ತಿ ಆಗುತ್ತೆ, ಅದಕ್ಕೆ ಸರಿಯಾಗಿ ರಕ್ತದೊತ್ತಡ ಜಾಸ್ತಿ ಆಗುತ್ತೆ, ಹೆಚ್ಚು ಉಸಿರಾಟ ಶುರುವಾಗುತ್ತೆ. ಆ ರೀತಿ ದೀರ್ಘಶ್ವಾಸ ಕೃತಾಯಾಸ ಪ್ರಾಸಾದಾದವರುಹ್ಯಸ ಗೃಹೇಶಯಾನಾಂ ಕೈಕೇಯೀಂ ಹಾಹತಾಸ್ಮಿ ಇತಿ ಉಪಾದ್ರವತ್. ಹತ್ತಿರಕ್ಕೆ ಓಡಿ ಬಂದಂತೆ. ಹತಾಸ್ಮಿ, ಇನ್ನೇನು ಎಲ್ಲ ನಾಶ ಆಗೋಯ್ತು, ನಾನಂತೂ ನಾಶ ಆಗೋದೆ ಅಂಥೇಳಿ ಕೂಗ್ಕೊಂಡು ಓಡಿ ಬರ್ತಾಳಂತೆ. ಆ ಓಡಿ ಬರುವಾಗ ಶ್ವಾಸ ಜೋರಾಗಿದೆ, ಅದೇ ರೀತಿ ತುಂಬ ಆಯಾಸ ಆದವಳಂತೆ ಕಾಣ್ತಾ ಇದ್ದಾಳೆ. ಅವಳು ಮೇಲೆ ಮಾಡಿ ಮೇಳಿದ್ದವಳು ಕೆಳಗೆ ಬಂದಿದ್ದಾಳೆ. ಎಲ್ಲಿ ಬಂದಳು ಅಂದರೆ ಕೈಕೇಯಿ ಒಂದು ಆರಾಮವಾಗಿ ಸ್ವಲ್ಪ ವಿಶ್ರಾಂತಿ ಪಡಿತಾ ಇದ್ದಾಳೆ. ಆ ಸಮಯಕ್ಕೆ ಬಂದಳು. ಬಂದ ಕೂಡಲೇ ಕೈಕೇಯಿ ಎದ್ದು ಕೂಡ್ತಾಳೆ, ಕೂತು ಏನು ಎಂಬಂತೆ ನೋಡ್ತಾಳೆ. ಆವಾಗ ಏನಿದು, ಇದೆಲ್ಲ ಏನು ಅಂತ ಪ್ರಶ್ನೆ ಮಾಡ್ತಾಳಂತೆ ಮಂಥರ. ಹೀಗೆ ನಾವು ಮಗುವಾಗಬೇಕು, ನಿಜವಾಗಿ ಮಕ್ಕಳಾಗಿದ್ದಾಗ ನಮ್ಮ ಚಿಂತನೆಗಳು ಮಗುವಿನಂತಿದ್ದಾಗ, ಮಗುವಿನಂತೆ ಮುಗ್ಧ ಅನ್ನುವ ಪದ ನಾವು ಬಳಸ್ತೇವಲ್ವ, ಮಗುವಿನಂತೆ ನಾವು ಮುಗ್ಧವಾದ ಎಲ್ಲದರಿಂದ ಮುಕ್ತಿಯನ್ನು ಪಡೆದವರಾಗಿದ್ದರೆ ಆವಾಗ ನಮಗೆ ಸಣ್ಣ ಪುಟ್ಟ ವಿಷಯಗಳು ನಮ್ಮ ಮನಸ್ಸನ್ನು ಹಾಳು ಮಾಡೋದಿಲ್ಲ. ಆ ರೀತಿ ಇದ್ದ ಕೈಕೇಯಿಗೆ ಕೆಲವು ವಿಷಯಗಳನ್ನು ಇವಳು ಹೇಳ್ತಾಳೆ. ಅವಳು ಆ ಮುಗ್ಧತೆಯಿಂದ ಪ್ರಶ್ನೆ ಮಾಡಿದ್ದಾಳೆ. ಪ್ರಶ್ನೆ ಮಾಡಿದ ಕೂಡಲೇ ಇವಳು
ಉತ್ತರ ಕೊಡಲಿಕ್ಕೆ ಶುರು ಮಾಡ್ತಾಳೆ. ಅದರ ಮಧ್ಯದಲ್ಲಿ ಕೈಕೇಯಿ ಹೇಳ್ತಾಳೆ, ರಾಮ ಅವನು ಅಭಿಷೇಕಕ್ಕೆ ಇದ್ದಾನೆ, ಈಗ ಇನ್ನು ನಾಳೆ ರಾಜನಾಗ್ತಾನೆ, ಬಹಳ ಸಂತೋಷದಲ್ಲಿದ್ದೇನೆ, ತಗೋ ನನ್ನಲ್ಲಿರುವ ಒಳ್ಳೆಯ ಹಾರಗಳು ಒಡವೆಗಳು ಅಂತ ಹೇಳಿ ಇವಳಿಗೆ ಮಂಥರೆಗೆ ಕೈಕೇಯಿ ಕೊಡ್ತಾಳೆ. ಸಾಮಾನ್ಯವಾಗಿ ಹಾಗೆ ರಾಜರು ಅಂದರೆ ತುಂಬ ಸಂತೋಷ ಆದಾಗ ಅವರಲ್ಲಿದ್ದ ಕೆಲವು ವಸ್ತುಗಳನ್ನು ಕೆಲವು ಸೈನಿಕರಿಗೆ ಕೆಲವು ಆಪ್ತರಿಗೆ ಕೊಡೋದು ಅಂತ ಇರುತ್ತೆ. ಅದೇ ರೀತಿ ಇವಳು ಕೂಡ ಮಾಡಿದ್ದಾಳೆ. ತುಂಬ ಸಂತೋಷದ ಒಂದು ಸಂಭ್ರಮದ ಚಿಹ್ನೆಯಾಗಿ ಅವಳಿಗೆ ಕೆಲವು ಪಾರಿತೋಷಗಳನ್ನು ಇಟ್ಟಿದ್ದಾಳೆ. ಹೀಗೆ ನಾವು ಮುಗ್ಧರಾಗಿದ್ದಾಗ ಕೊಡುವ ಬುದ್ಧಿ ಬರುತ್ತೆ. ಅದೇ ಬೇಕು ಬೇಕು ಅನ್ನುವ ಚಿಂತನೆ ನಮ್ಮಲ್ಲಿ ಬಂದಾಗ, ಮಂಥರೆ ಅಂತ ಮಂಥರೆ ಇನ್ನು ಮುಂದೆ ಕೊಡಬಹುದಾದ ಚಿಂತನೆಗಳು ಕೈಕೇಯಿಗೆ ಪ್ರವೇಶ ಆದಾಗ ಬೇಕು ಎಲ್ಲವೂ ಬೇಕು ಅಂತ ಬರುತ್ತೆ. ಬೇಕು ಅಂತ ಬಂದಾಗ ರಾಮ ದೂರ ಆಗ್ತಾನೆ. ಹಾಗಾಗಿ ರಾಮ ಹತ್ತಿರ ಆಗಬೇಕಾದ್ರೆ ನಾವು ಏನು ಇದೆಯೋ ಅದರಲ್ಲಿ ಸಂಭ್ರಮ ಪಡಬೇಕು. ಪ್ರಯತ್ನವೇ ಪಡಬಾರ್ದು ಅನ್ನೋದು ಇದರ ಅರ್ಥ ಅಲ್ವೇ ಅಲ್ಲ. ಪ್ರಯತ್ನ ಪಡಬೇಕು, ಎಲ್ಲ ನನಗೆ ಬೇಕು ಅನ್ನೋ ತಪ್ಪು ಅಂತಷ್ಟು ಇದರಲ್ಲಿ ಅರ್ಥ. ಯಾರು ದೇವನಿದ್ದಾನೋ ಅವನ ಅಧೀನ ನಾವು ಅನ್ನುವ ಚಿಂತನೆ ಇರಬೇಕು. ರಾಮ ದೇವ ಅನ್ನೋದು ಸ್ಪಷ್ಟ. ಎಲ್ಲ ಆ ಕಾಲದ ಮೋಹವೂ ಇತ್ತು, ಮರೆತು ಹೋಗ್ತಾ ಇತ್ತು, ಆದರೆ ಅವರಿಗೆ ಗೊತ್ತಿದೆ. ಆದರೆ ಯಾವುದೋ ಒಂದು ಗಳಿಗೆಯಲ್ಲಿ ತಪ್ಪಿ ಹೋಗುವ ಸಾಧ್ಯತೆಗಳು ಇವೆ. ನಾವು ಕೂಡ ಹಾಗೆ. ಹಾಗಾಗಿ ನಾವು ತಪ್ಪಿ ಹೋಗದೆ ರಾಮನ ಅಥವಾ ಕೃಷ್ಣನ ಒಂದು ಆದರ್ಶಗಳನ್ನು ಇಟ್ಟುಕೊಳ್ಳೋಣ. ಅವನನ್ನು ನಮ್ಮ ಮನಸ್ಸಿನ ದೇಹದ ಅಧಿಪತಿ ಅಂತ ಚಿಂತನೆ ಮಾಡೋಣ ಅನ್ನುವುದು ನಾವು ತಿಳ್ಕೊಳ್ಬಹುದಾದ್ದು. ಮುಂದೆ ಮಂತರೆ ಏನು ಹೇಳ್ತಾಳೆ, ಕೈಕೆ ಏನು ಮಾಡ್ತಾಳೆ, ಅದನ್ನು ಒಂದು ಚಿಂತನೆಯನ್ನು ಮತ್ತೆ ನಾಳೆ ಸೇರಿದಾಗ ನಡೆಸೋಣ. ಕೃಷ್ಣನ ಧ್ಯಾನ ಜಪ ಇದನ್ನು ಚೆನ್ನಾಗಿ ನಡೆಸುವಂತೆ, ಅಥವಾ ಅವನನ್ನು ತ್ಯಾಗ ಮಾಡದಂತೆ, ಅವನನ್ನು ಮನಸ್ಸಿನಲ್ಲಿ ಸದಾ ಇರುವಂತೆ, ದುಷ್ಟಚಿಂತನೆಗಳು ನಮ್ಮನ್ನು ಸೇರಿಕೊಳ್ಳದಂತೆ ಮಾಡುವಂಥ ಪ್ರಾರ್ಥನೆ ಮಾಡ್ತಾ ನಮ್ಮ ಮಂತ್ರವನ್ನು ಮುಂದುವರೆಸೋಣ ಅಂತ ಹೇಳ್ತಾ ಕೃಷ್ಣಾರ್ಪಣಮಸ್ತು. ಹರೇ ನಮಃ.